ಆಯುರ್ವೇದದ ಅದ್ಭುತ ಗುಣ ಮತ್ತು ಸರಳ ಚಿಕಿತ್ಸೆಗಳು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಈ ಮೂಲಕ ನಾವು ಆಯುರ್ವೇದ ಚಿಕಿತ್ಸೆಗಳಿಂದ ನಮ್ಮ ಕಾಯಿಲೆಗಳನ್ನು ಅತಿ ಸುಲಭವಾಗಿ ಹೇಗೆ ಪರಿಹಾರ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ತೇವೆ. ನೀವಿನ್ನೂ ನಮ್ಮ ಭಾರತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗದೇ ಇದ್ದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಈಗಿನ ವಿಷಯ ಕಚೋರ. ಈ ಕಚೋರ ಒಂದು ಉದ್ದೀಪನಕಾರಿ ಔಷಧವಾಗಿ ಕೆಲಸ ಮಾಡುತ್ತೆ. ರುಚಿಯಲ್ಲಿ ಕಹಿ ಒಳ್ಳೆಯ ಸುಗಂಧದಿಂದ ಕೂಡಿರುತ್ತೆ. ಇದನ್ನು ಉಪಯೋಗಿಸಿ ಚರ್ಮದ ಕಾಂತಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಗಂಡಮಾಲೆ, ಕುಷ್ಠ, ಗಾಯ, ಉಬ್ಬಸದಿಂದ ಶ್ವಾಸದ ಸಮಸ್ಯೆ, ಜ್ವರ ಸಮಸ್ಯೆಗಳ ನಿವಾರಣೆಗೆ ಬಹಳ ಪರಿಣಾಮಕಾರಿಯಾಗಿದೆ ಈ ಕಚೋರ. ಈ ಕಚೋರದ ಹಾಗೆ ಗಂಧಕ ಕಚೋರವೆಂಬುದು ಇನ್ನೊಂದು. ಇದಕ್ಕೆ ಕರ್ಪೂರ ಶುಂಠಿ ಎಂದು ಸಹ ಕರೆಯಲಾಗುತ್ತೆ. ಇದು ಬಳ್ಳಿಯಾಗಿ ಹಬ್ಬುತ್ತೆ. ಇದರ ಬೇರು ಗಡ್ಡೆಗಳ ಆಕಾರದಲ್ಲಿದ್ದು ಸುಗಂಧಯುಕ್ತವಾಗಿರುತ್ತೆ. ಈ ಗಡ್ಡೆಗಳನ್ನು ತುಂಡು ತುಂಡಾಗಿ ಮಾಡಿ ಒಣಗಿಸ್ತಾರೆ. ಇದಕ್ಕೆ ಗಂಧಪಾಲಶ, ಕರ್ಪೂರ ಕಚೋರಿ ಎಂದು ಸಹ ಕರೆಯಲಾಗುತ್ತೆ. ಇದಕ್ಕೆ ಸಂಸ್ಕೃತದಲ್ಲಿ ಕಚೋರ, ಹಿಂದಿಯಲ್ಲಿ ಸಹ ಕಚೋರ, ತಮಿಳಿನಲ್ಲಿ ಕಚೋಲ್ ಕಳಂಗ, ತೆಲುಗಲ್ಲಿ ಕಚೋರಾಲು, ಹಾಗೂ ಇಂಗ್ಲೀಷ್ನಲ್ಲಿ ಲಾಂಗ್ ಜಡೌರಿ ಎಂದೆಲ್ಲ ಕರೀತಾರೆ. ತಾವೆಲ್ಲ ಈ ಕಚೋರದ ಉಪಯೋಗಗಳನ್ನು ಪಡ್ಕೊಳ್ಳಿ ಅಂತೇಳಿ ಆಶಿಸ್ತೇವೆ. ಮತ್ತೊಂದು ಔಷಧಿಯೊಂದಿಗೆ ನಿಮ್ಮ ಮುಂದೆ ನಂತರ ಬರ್ತೇನೆ. ವಂದನೆಗಳು.